Today, we are at the iQube section of Bharath TVS, the only showroom which has an exclusive iQube section. Today, we are here to check out the various variants that's available, the current running offers, and much more. Hi, I'm Rohit Anta, iQube sales consultant. ನಮ್ಮ iQube ಕೆಲವು ವೇರಿಯಂಟ್ಸ್ ಇದೆ, ಅದ್ರ ಬಗ್ಗೆ ಕೆಲವು ಇನ್ಫಾರ್ಮೇಷನ್ಸ್ ಕೊಡ್ತೀನಿ ಬನ್ನಿ. ನಮ್ಮ iQube ಅಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು ಬೇಸಿಕ್ ಇನ್ನೊಂದು ಎಸ್ ಅಂತ. ಈ iQube ಅಲ್ಲಿ 3 ಕಲರ್ ಬರುತ್ತೆ, ವೈಟ್, ರೆಡ್, ಗ್ರೇ. ಜೊತೆಗೆ ಎಸ್ ಅಲ್ಲಿ 4 ಕಲರ್ ಬರುತ್ತೆ, ಮರ್ಕ್ಯುರಿ ಗ್ರೇ, ಕಾಪರ್ ಬ್ರೌನ್ಸ್, ಯೆಲ್ಲೋ ಮತ್ತೆ ಬ್ಲೂ ಬರುತ್ತೆ. ಒಟ್ಟು ಇವಾಗ ನಾವೇನು ಮಾಡ್ತಾ ಇದ್ದೀವಿ, ಕೆಲವು ಆಫರ್ ಮಾಡ್ತಾ ಇದ್ದೀವಿ. ಯಾವ ಥರ ಅಂತಂದರೆ ₹5,000 ವರ್ತ್ ಆಫ್ ಆಕ್ಸೆಸರೀಸ್ವರೆಗೂ ಆಫರ್ ಕೊಡ್ತಾ ಇದ್ದೀವಿ. ಜೊತೆಗೆ ಕೆಲವು ಫಿನಾನ್ಸ್ ಆಪ್ಷನ್ಸ್ ಇದೆ, ಅಲ್ಲಿ ನಿಮಗೆ ಲೋ ಡೌನ್ ಪೇಮೆಂಟ್ ಇದೆ, ಲೋ ರೇಟ್ ಆಫ್ ಇಂಟ್ರೆಸ್ಟ್ ಇದೆ, ಮತ್ತು 95% ಫಂಡ್ ಮಾಡ್ತಾ ಇದ್ದೀವಿ, ಫಂಡಿಂಗ್ ಕೊಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ಸ್ ಏನೋ ಬೇಕಂದ್ರೆ ಈ ನಂಬರ್ ಕಾಲ್ ಮಾಡಿ.